ಗುರುಭ್ಯಃ ನಮಸ್ಕಾರಾಃ. ಬ್ರಹ್ಮಪುರಾಣದಲ್ಲಿ ಒಂದು ಒಳ್ಳೆ ಮಾತು ಬರ್ತದೆ. ಚೈತ್ರೇ ಮಾಸಿ ಜಗದ್ಬ್ರಹ್ಮ ಸಸರ್ಜ ಪ್ರಥಮೇಹನಿ ಶುಕ್ಲಪಕ್ಷೇ ಸಮಗ್ರಂತು ತಥಾ ಸೂರ್ಯೋದಯೇ ಸತಿ ಅಂಥೇಳಿ. ವಸಂತ ಋತುವಿನ ಚೈತ್ರ ಮಾಸದ ಶುಕ್ಲ ಪಕ್ಷದ ಸೂರ್ಯೋದಯದ ಕಾಲದಲ್ಲಿ ಈ ಜಗತ್ತನ್ನು ಬ್ರಹ್ಮ ಸೃಷ್ಟಿ ಮಾಡಿದ್ದಾನೆ ಅಂಥೇಳಿ. ಇಲ್ಲಿಂದಲೇ ಕಾಲದ ಗಣನೆ ಕೂಡ ಆರಂಭವಾಗ್ತದೆ. ಇನ್ನು ಸೌರಯುಗಾದಿಯನ್ನು ಆಚರಣೆ ಮಾಡ್ತಾ ಇದ್ದರೆ ಇದನ್ನು ವಿಷು ಪುಣ್ಯಕಾಲ ಅಂತ ಕರಿತೇವೆ. ಹಗಲು ರಾತ್ರಿಗಳು ಸಮಾನವಾಗಿರುವಂತಹ ಕಾಲ. ಇದೇ ದಿವಸ ಕೃತ್ತಿಕಾ ನಕ್ಷತ್ರದಲ್ಲಿ ವಿಷ್ಕಂಭ ಯೋಗದಲ್ಲಿ ಭಗವಂತ ಮತ್ಸ್ಯಾವತಾರ ಮಾಡಿದ್ದಾನೆ ಅಂತ ಹೇಳಿ ಸ್ಮೃತಿ ಕೌಸ್ತುಭದಲ್ಲಿ ಕೂಡ ಉಲ್ಲೇಖ ಇದೆ. ಒಟ್ಟಿನಲ್ಲಿ ವಸಂತೋತ್ಸವ ಎನ್ನುವಂಥದ್ದು ಮಾವು ಬೇವಿನ ಸಂಗಮ. ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ವಿಶ್ವಾವಸು ಸಂವತ್ಸರಕ್ಕೆ ಸ್ವಾಗತವನ್ನು ಕೋರ್ತಾ ವಸಂತೋತ್ಸವ ಎಂಬ ನನ್ನ ಕವಿತೆಯನ್ನು ತಮ್ಮ ಮುಂದೆ ವಾಚಿಸಲಿಕ್ಕೆ ಸಂತೋಷ ಪಡ್ತೇನೆ. ಕವಿತೆಯ ಶೀರ್ಷಿಕೆ ವಸಂತೋತ್ಸವ. ನವಗೀತೆಯುತ್ಸಾಹ ನವ ಋತುವಿಗಾಹ್ವಾನ, ನವವರ್ಣ ನವವೇಷ ನಮಗಿದುವೆ ಹಬ್ಬ. ಬಂದವರು ಬಾಂಧವರು ಹೊಸ ಕಳೆಯ ಹೊತ್ತವರು, ಹೂಬನದ ನಡುವಿನಲ್ಲಿ ಬರೆಯುವರು ಕಬ್ಬ. ಈ ಹಬ್ಬ ಈ ಕಬ್ಬ ಶೃಂಗಾರ ಪರ್ವ, ಮನ್ಮಥನ ಬಾಣಗಳಿಗೇಕಿಂಥ ಗರ್ವ. ಈ ಹಬ್ಬ ಈ ಕಬ್ಬ ಶೃಂಗಾರ ಪರ್ವ, ಮನ್ಮಥನ ಬಾಣಗಳಿಗೇಕಿಂತ ಗರ್ವ. ಮಾಂದಳಿರ ತೋರಣಕ್ಕೆ ಕಾರಣವೇ ನೀನೆಂದು ಹೊಗಳುವರು ಮಾನವರು ಅಭಿಮಾನದಿಂದ. ಕೋಗಿಲೆಯ ಪಂಚಮಕ್ಕೆ ಚೈತನ್ಯ ಶಕ್ತಿಯನ್ನು ಕೊಟ್ಟವನು ಭಗವಂತ ನೀನವನ ಕಂದ. ಈ ಹಾಡು ಈ ನಾಡು ರಸಿಕರಿಗೆ ಸಗ್ಗ, ಅಳೆಯುವವರಾರಿಲ್ಲ ಒಳಗಿರುವ ಹಿಗ್ಗ. ಈ ಹಾಡು ಈ ನಾಡು ರಸಿಕರಿಗೆ ಸಗ್ಗ, ಅಳೆಯುವವರಾರಿಲ್ಲ ಒಳಗಿರುವ ಹಿಗ್ಗ. ಉಪವನದ ಮಾರುತನು ಸಂದೇಶ ತಂದಿಹನು, ಊರೆಲ್ಲ ತಿರುಗುವನು ಗಂಧವನು ಹೊತ್ತು. ಹೂವಿರಲಿ ಹಣ್ಣಿರಲಿ ಕಾಣದೆಯೇ ದೂರಿರಲಿ, ಹೂವಿರಲಿ ಹಣ್ಣಿರಲಿ ಕಾಣದೆಯೇ ದೂರಿರಲಿ. ಪರಿಮಳವ ನರಿತವಗೆ ಜಗವೆಲ್ಲ ಗೊತ್ತು. ಈ ಗಾಳಿ ತಂಗಾಳಿ ಪ್ರೇಮಿಗಳ ಕೇಳಿ, ಈ ಗಾಳಿ ತಂಗಾಳಿ ಪ್ರೇಮಿಗಳ ಕೇಳಿ. ಒಂದೊಂದು ಹೃದಯಕ್ಕೂ ಮನಸ್ಸಿಜನ ದಾಳಿ, ಒಂದೊಂದು ಹೃದಯಕ್ಕೂ ಮನಸ್ಸಿಜನ ದಾಳಿ. ತರುಲತೆಗೆ ಬಣ್ಣಗಳ ಬಳಿದವನ ಬಾಂಧವ್ಯ ಜಗಕ್ಕೆಲ್ಲ ತಿಳಿಯುವುದು ಹೊಸಗಣ್ಣಿನಿಂದ. ನಾವದಕ್ಕೆ ಹೊರತಲ್ಲ ನಮ್ಮೆದುರೇ ಚೈತ್ರವಿದೆ, ನಾವದಕ್ಕೆ ಹೊರತಲ್ಲ ನಮ್ಮೆದುರೇ ಚೈತ್ರವಿದೆ. ನಮಗಿದುವೆ ಸಂಭ್ರಮವು ಯುಗಯುಗಗಳಿಂದ. ಈ ಮಾಸ ಈ ಹಾಸ ಜೀವನಕ್ಕೆ ಸಾಕು, ಈ ಮಾಸ ಈ ಹಾಸ ಜೀವನಕ್ಕೆ ಸಾಕು. ಶ್ರೀಹರಿಯ ಮೆಚ್ಚಿರಲು, ಶ್ರೀಹರಿಯ ಮೆಚ್ಚಿರಲು ಮತ್ತೇನು ಬೇಕು? ನಮಸ್ಕಾರ.